ನದಿ ಕಿನಾರೆಗಳಲ್ಲಿ ನದಿ ಉತ್ಸವ ಶನಿವಾರ ಆರಂಭಗೊಂಡಿತು. ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಕರಾವಳಿ ಉತ್ಸವದ ಅಂಗವಾಗಿ ನದಿ ಕಿನಾರೆಗಳನ್ನು ಬಳಸಿಕೊಂಡು ಪ್ರವಾಸೋದ್ಯಮಕ್ಕೆ ಜಿಲ್ಲೆಯಲ್ಲಿ ಉತ್ತೇಜನ ನೀಡುವ ಅಂಗವಾಗಿ ನದಿ ಉತ್ಸವನ ಆಯೋಜಿಸಿಕೊಳ್ಳಲಾಗಿತ್ತು. ಉಸ್ತುವಾರಿ ಸಚಿವ ಯುಟಿ ಖಾದರ್ ಅವರು ಫಲ್ಗುನಿ ನದಿಗೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ನದಿ ಉತ್ಸವಕ್ಕೆ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಸಸಿಕಾಂತ್ ಸೆಂಥಿಲ್ ಮಾತನಾಡಿ, ಜಿಲ್ಲೆಯಲ್ಲಿ ನದಿ ಉತ್ಸವ ಹಮ್ಮಿಕೊಳ್ಳಲು ಕಳೆದ ವರ್ಷವೇ ಸಚಿವರು ಸೂಚನೆ ನೀಡಿದ್ದರು. ಇಡೀ ಕರಾವಳಿ ಪ್ರದೇಶದಲ್ಲಿ ಪ್ರಥಮ ಬಾರಿಗೆ ನದಿ ಉತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದರು. ನಮಗೆ ಹೋದ ವರ್ಷವೇ ಸೂಚನೆ ಕೊಟ್ಟರು, ಈ ತರ ಈ ನದಿಗಳ ಬಗ್ಗೆ ಒಂದು ಕೇರ್ ತಗೊಳ್ಬೇಕು, ಇದರ ಒಂದು ರಿವೈವಲ್ ಮಾಡಬೇಕು ಅಂತ. ಅವರ ಒಂದು ಗೈಡೆನ್ಸ್ ಮೇಲೆ ಇವತ್ತು ನಾವು ಅವರಿಗೆ ಸಾಹೇಬರಿಗೆ ಪ್ರಸ್ತಾವನೆ ಸಲ್ಲಿಸಿದಾಗ ನಮ್ಮ ಟೂರಿಸಂ ಮಿನಿಸ್ಟರ್ ಹತ್ರ ಮಾತಾಡಿ ಇಡೀ ಕರಾವಳಿ ಪ್ರದೇಶದಲ್ಲಿ ಪ್ರಪ್ರಥಮವಾಗಿ ಒಂದು ನದಿ ಉತ್ಸವ ನಡೀತಾ ಇದೆ, ತುಂಬ ಮಹತ್ವದ ಒಂದು ಕಾರ್ಯಕ್ರಮ ಇದು,